ನವಾಮೀರ್ ಖಾಸು ಈ ಜಾಗನ ಕಾಲೇಜಿಗೆ ದಾನ ಕೊಟ್ಟಿದ್ರು. ಅವಾಗ ಅವ್ರ ಮಗ ಖಾದರ್ ಮೈನರ್ ಆಗಿದ್ದ. ದಾನ ಕೊಟ್ಟಿರೋ ಪತ್ರದಲ್ಲಿ ಸೈನ್ ಹಾಕಿರ್ಲಿಲ್ಲ. ಈಗ ಅವ್ನ್ ಮೇಜರ್ ಆಗಿದ್ದಾನೆ ಅಂತ ಈ ಆಸ್ತಿ ಹಾಕಿಲ್ಲ ಅವನಿಗೆ ಬಂದಿದೆ. ಅದೇಗಾಗತ್ತೆ ನಮ್ ಲಾ ಅಂದ್ರೆ ಅದೇನೆ. ಆ ಖಾದರ್ ಮಗ ರಫಿ ಅಂದ್ರೆ ನಿಮ್ ರಗ್ಬಿ ಕೋಚ್ ಈ ಜಾಗನ ಭಿಕ್ಷು ಯಾದವ್ ಈ ಕೊಟ್ಟಿದ್ದಾನೆ. ಅವ್ರ ಕುಟುಂಬದವರೆಲ್ಲ ಸೈನ್ ಹಾಕಿರೋ ಅಂತ ಒಂದು ಡಾಕ್ಯುಮೆಂಟ್ ಇಲ್ಲಿದೆ ನೋಡ್ಕೊ. ನಮ್ ಕೋಚ್ ಅಂತವನಲ್ಲ, ಇದು ಫ್ರಾಡ್ ಕೆಲಸ. ನಾನು ಕೋರ್ಟ್ಗೆ ಹೋಗ್ತೀನಿ. ನಮ್ ಲಾ ಅಂದ್ರೆ ಅದೇನೆ. ಈ ಜಾಗನ ಖಾಲಿ ಮಾಡಿಸ್ಬೇಕು ಅಂತ ಕೋರ್ಟ್ ಕೊಟ್ಟಿರೋ ನೋಟಿಸ್ ಕೂಡ ಇಲ್ಲಿದೆ. ನೋಟಿಸ್ ನಮ್ಗೆ ಕಳ್ಸಿದಾರೆ? ಒಂದ್ಸಲ, ಎರಡ್ ಸಲ, ಮೂರ್ ಸಲ. ಒಂದ್ಸಲ ಮಾತ್ರ ಅಲ್ಲ, ಮೂರ್ ನೋಟಿಸ್. ಇದಕ್ಕೂ ನಿಮಗೂ ಸಂಬಂಧ ಇಲ್ಲ ಅಂತ ನಾವು ಸ್ವಂತವಾಗಿ ಕೋರ್ಟಿಂದ ತಂದಿರೋ ತೀರ್ಪು. ಅಷ್ಟೊಂದ್ ಯಾಕೆ ಮಾತಾಡ್ತೀಯ? ಈ ನನ್ ಮಕ್ಳನ್ನ ಆಚೆ ಹೊಡಿಸಿ ಬೀಗ ಹಾಕೋಣ. ಅಪ್ಪನ ಮನೆ ಆಸ್ತಿ ನನ್ನ ಬೀಗ. ಹುಡುಗನ್ ಬಾಯಿ ಜಾಸ್ತಿ ಆಗ್ತಾ ಇದೆ. ಪೊಲೀಸ್ ನವನಿಗೆ ಕೋರ್ಟ್ ಕಾಗದ ತೋರ್ಸು, ಅವನೇ ಖಾಲಿ ಮಾಡಿಸ್ತಾನೆ. ಕರೆಕ್ಟೇನೆ. ಕೋರ್ಟ್ ಆರ್ಡರ್ ಪ್ರಕಾರ ಈ ಪ್ರಾಪರ್ಟಿ ಭಿಕ್ಷುಕ್ ಸೇರಿದೆ. ನೀವು ಈ ಜಾಗ ಖಾಲಿ ಮಾಡಬೇಕು. ನಡಿಯಲೇ, ಇನ್ನು ಏನ್ ನೋಡ್ತಿದ್ದೆ? ನಡಿಯ, ನಡೀರೋ, ನಡೀರೋ. ಚಲ್, ಇನ್ನು ಏನ್ ನೋಡ್ತಿದ್ದೀರಾ? ನಡೀರಲೇ, ನಡೀರೋ, ನಡೀರೋ. ಇಲ್ಲಿಂದ ಹೋಗ್ರಲೇ. ಏನ್ ರೀ ಆಯ್ತು ದೌರ್ಜನ್ಯ? ಏಯ್, ಸರಿ ಇರ್ಬೇಕು. ನಡಿಯಲೇ, ನಿಮ್ಮ ತಾತ ಕಾಲೇಜ್ಗೋಸ್ಕರ ದಾನ ಮಾಡಿದ ಜಾಗನ ನೀನು ಭಿಕ್ಷು ಯಾದವ್ಗೆ ಕೊಟ್ಟಿದ್ದೀನಿ ಅಂದಾಗ ನಾವ್ಯಾರು ನಂಬಲಿಲ್ಲ. ಅವರು ಅದ್ರ ಬಗ್ಗೆ ಇರೋ ಡಾಕ್ಯುಮೆಂಟ್ಸ್ನು ತೋರಿಸಿದ್ರು. ಅದನ್ನ ನೋಡಿ ಕೋರ್ಟ್ ಕೂಡ ಅವ್ರ ಪರವಾಗಿ ತೀರ್ಪು ಕೊಟ್ಟಿದೆ. ಅಷ್ಟಕ್ಕೂ ಏನಾಯ್ತು? ಅವನು ಇಷ್ಟಪಟ್ಟು ಮಾಡಿರೋ ಕೆಲಸ ಅಲ್ಲ ಇದು. ಅರ್ಥ ಇಲ್ದಿರೋ ತರ ಮಾತಾಡ್ಬೇಡಿ. ಅವನಿಗೂ ನನಗೂ ಲಿಂಕ್ ಏನು? ಅವನ್ ಡಾಕ್ಯುಮೆಂಟ್ಸ್, ಪೇಪರ್ ಮೇಲ್ ಸೈನ್ಸ್, ಕೋರ್ಟ್ ಆರ್ಡರ್ಸ್ ಎಲ್ಲ ಪಕ್ಕಾ ತೋರಿಸಿದಾನೆ. ನೀವು ನೋಡಿದ್ರಲ್ವಾ ಪ್ರಿನ್ಸಿಪಲ್ ಸರ್? ಲೀಗಲ್ ಆಗ ಅವನ್ನ ಏನು ಮಾಡಕ್ಕಾಗಲ್ಲ. ದಟ್ಸ್ ಆಲ್. ಏಯ್, ಇವ್ರಿಂದ ಏನು ಆಗಲ್ರೋ, ಬಂಡ್ರೋ ಬಸ್ಸಲ್ಲಿ ಅವರಿಗೆಲ್ಲ ಕಲ್ ಹೊಡೆದು ನಾವು ಸ್ಟ್ರೈಕ್ ಮಾಡೋಣ. ನಿಮ್ಗೆಲ್ಲ ಗೊತ್ತಿರೋದೇ, ಆದ್ರೆ ಅದರಿಂದ ಏನು ಆಗಲ್ಲ. ಸ್ವಲ್ಪ ದಿನ ಟಿವಿಲಿ ಪೇಪರ್ ಅಲ್ಲಿ ಹೆಡ್ಲೈನ್ಸ್ ಬರುತ್ತೆ. ಅದೇ ಟೈಮಲ್ಲಿ ಗೌರ್ಮೆಂಟ್ ಏನಾದ್ರು ಸ್ಕ್ಯಾಮ್ ಮಾಡ್ತು ಅಂದ್ರೆ ಎರಡೇ ದಿನಕ್ಕೆ ನಿಮ್ ನ್ಯೂಸ್ ಲಾಸ್ಟ್ ಪೇಜ್ಗೆ ಹೋಗುತ್ತೆ. ಮೂರನೇ ದಿನಕ್ಕೆ ಬೂತ್ ಕನ್ನಡಲ್ಲಿ ಹುಡ್ಕಿದ್ರು ನಿಮ್ಗೆ ಏನು ಸಿಗಲ್ಲ. ನಡೆಯೋದಿದೆ, ನನ್ ಮಾತ್ ಕೇಳಿ ನೀವೆಲ್ಲರೂ ಬೇರೆ ಕಾಲೇಜಿಗೆ ಜಾಯ್ನ್ ಆಗಿ. ತಾಳ್ಮೆ, ತಾಳ್ಮೆ. ಹೈಕೋರ್ಟ್ ಅಲ್ಲಿ ಆಗ್ಲಿಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ ಹೋಗೋಣ. ಡೆಲ್ಲಿ ಹೋಗಿ ನಾನ್ ಟ್ರೈ ಮಾಡ್ತೀನಿ, ಅಲ್ಲಿವರೆಗೂ ಗಲಾಟೆ ಮಾಡ್ಕೋಬೇಡಿ. ಬಂಡ್ರೋ, ಆ ಭಿಕ್ಷು ಯಾದವ್ ತಮ್ಮ ನಿಮ್ಮ ಏರಿಯಾದಲ್ಲೇ ತಾನೇ ಇರೋದು? ಅವನ ಅಡ್ಡ ಎಲ್ಲಿದೆ? ಸಂಜೀವ ಪಾರ್ಕ್ ರೈಲ್ವೆ ಸ್ಟೇಷನ್ ಹತ್ರ. ಶಶಾಂಕ್, ರಿಸ್ಕ್ ಬೇಡ, ಅರ್ಜೆಂಟ್ ಮಾಡಿದ್ರೆ ಕೆಲಸ ಆಗಲ್ಲ. ನಮ್ ಜಗಳನ್ನ ಮರ್ತೋಗು, ನಾವೆಲ್ಲ